ಪುರುಷೋತ್ತಮರು ಈ ಸಭೆಗೆ ಆಗಮಿಸಿದ ವಿವರವನ್ನು ಈ ಸಭಾ ಸದಸ್ಯರೆಲ್ಲರಿಗೂ ತಿಳಿಸಬೇಕು. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಇಲ್ಲಿ ಬಂದಿರುವೆನು. ಅವರು ಕಳಿಸಿರುವ ಸಂದೇಶಗಳನ್ನು ನಿಮ್ಮಗಳ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾದ್ದರಿಂದ ನಾನು ನಿಮ್ಮಗಳ ಮುಂದಿಡುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕು. ಈ ವಿಚಾರದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ನೀಡಬೇಕಾಗಿದೆ. ಆ ರೀತಿ ನೀವು ಮಾಡದೇ ಇದ್ದರೆ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಪವಿತ್ರವಾದ ಈ ಭರತ ಭೂಮಾತೆಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವರು, ಇಲ್ಲವೇ ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃಮೂರ್ತಿಯನ್ನು ತೋರಿಸುವರು. ಎರಡರಲ್ಲಿ ಒಂದನ್ನು ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟದೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರು, ಧರ್ಮಶೀಲರು ಆದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ, ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಬಂದರಲ್ಲವೇ? ಬಾಲ್ಯದಿಂದಲೂ ನೀವು ನೀಡಿದ ದೀರ್ಘವೈರವನ್ನು ಮರೆಯಲು ಪಾಂಡುನಂದನರು ಸಿದ್ಧರಿದ್ದಾರೆ. ವಿಷಭೋಜನ, ಲಕ್ಷಾದ್ರೋಹ ದಹನ, ಕಪಟದ್ಯೂತ ಇವೆಲ್ಲಕ್ಕಿಂತ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿ ವಸ್ತ್ರಾಪಹರಣ ಇಂತಹ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಸಲ್ಲಬೇಕಾದ ಅರ್ಧ ರಾಜ್ಯಕ್ಕಾಗಿ ನಿಮ್ಮನ್ನು ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಭೀಮ, ದುರ್ಯೋಧನ, ನಕುಲ, ಸಹದೇವರನ್ನು ಸಾಮಾನ್ಯರೆಂದೆನಿತು ದುಡುಕಬೇಡಿ. ಅವರ ಸಂದೇಶದೊಡನೆ ನನ್ನ ಈ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರಗಳನ್ನು, ಕರ್ತವ್ಯಗಳನ್ನು ಪಾಲಿಸುವುದು ಪ್ರಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಶಶಿಕುಲ ತಿಲಕ ಆಲಿಸು ನುಡಿಯ. ಪಾಂಡು ಪುತ್ರರನ್ನು ಕರೆಸಿಗ ನೀನು ಪಾಂಡು ಪುತ್ರರನ್ನು ಕರೆಸಿಗ ನೀನು ಕರೆಯ ನೀತು ನೀನು ದರೆಯ ನೀತು ನೀನು ಸೌಖ್ಯದಿಂದ ಬಾಳೈ ನುಡಿಯ ತನಯ ಶಶಿಕುಲ ತಿಲಕ ಆಲಿಸು ನುಡಿಯ ತನಯ. ಸುಯೋಧನ, ಪಾಂಡವರು ನಿನ್ನ ಚಿಕ್ಕಪ್ಪನ ಮಕ್ಕಳಲ್ಲವೇ? ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ನಿನ್ನ ಸಹೋದರರಂತೆ ಅವರನ್ನು ಸಹಕರಿಸು. ಸುಯೋಧನ, ಆಚಾರ್ಯರೇ, ಬೇಡವೈ ಕದನ ಸುಯೋಧನ, ಬೇಡವೈ ಕದನ, ಬೇಡವೈ ಕದನ ಸುಯೋಧನ, ಬೇಡವೈ
ಆಚಾರ್ಯರೇ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಇದೇ ನಮ್ಮ ಅಭಿಮತ. ಗುರುದೇವ, ಇದು ರಾಜ್ಯ ವರ್ಣಶಾಲೆಯಲ್ಲ, ರಾಜ್ಯದ ವಿಚಾರದಲ್ಲಿ. ಆಹಾ, ದುರ್ಯೋಧನ, ಯಾರು ಯಾರು ಚಿಕ್ಕಪ್ಪ ವಿದುರ ಮಹಾಶಯರು, ನಡೆಯಲಿ ನಿಮ್ಮ ಅರಣ್ಯ ರೋದನ. ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ಏನು ಮಾಡಲಿ, ಕೆಡುವರನ್ನು ಕಂಡಾಗ ವಿವೇಕ ಹೇಳುವುದು ನಮ್ಮಗಳಾದಂತಹ ಕರ್ತವ್ಯ. ನಾನೀಗ ಸುಮ್ಮನಿದ್ದರೆ ದೋಷವು ಸಂಭವಿಸುವುದು. ಕೇಳು ದುರ್ಯೋಧನ, ರಾಜ್ಯವನ್ನೆಲ್ಲ ನೀನೇ ಅನುಭವಿಸು. ನಿನ್ನ ಇಚ್ಛೆಷ್ಟಾದರೂ ಆ ಪಾಂಡವರಿಗೆ ಭೂಮಿಯನ್ನು ಕೊಡು. ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಕಡಲ ನೀರನ್ನು ಶೋಧಿಸಲು ಮುನ್ನಡೆದರೆ ದೊರಕುವ ಫಲವೇನು ಗೊತ್ತೇ? ಸಾಕು, ಸುಮ್ಮನಿರಿ. ಕೃಷ್ಣ ತೇ ಮಂಡಲ ಘೋರ್ಗರಿದು ಶತಾಧಿಕ ಅಗ್ನಿ ಏಕೈಕವಾಗಿ ದಿಕ್ಕುಗಳಪ್ಪರಿಸಲಿ. ನವ ಪ್ರಳಯ ಅತಾಹುತದಿಂದ ಚಂಡಮಾರುತ ಸೀಳು ತುಂಬಲಿ. ನಿನ್ನ ಮರಳು ಮಾತಿಗೆ ಒಳಂಬಡುವಂತಹ ಬುದ್ಧಿಹೀನನು ಮಾತ್ರ ಈ ಕೌರವೇಶ್ವರನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತವೇ ವಿನ ಸ್ವಾಭಿಮಾನ ಶೂನ್ಯತೆಯ ಒಳಗೊಲಿರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಾವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಸಾಕು ಮಾಡು ನಿನ್ನ ವಾಕ್ಪಡುತ್ತವನ್ನು. ಏನೆಂದೆ ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸವಾಸದ, ದುರಾಶಯದ ದುರಭಿಮಾನ. ಆಗಲ್ಲ, ಕೇಳು. ಈ ಕೌರವೇಶ್ವರನನ್ನೇ ಸದಬಡಿಯಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ. ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣ, ಈ ನನ್ನ ಮಿತ್ರ ಕರ್ಣನನ್ನೇ ಓದಿಸಬೇಕೆಂದನಲ್ಲವೇ ಆ ನಿನ್ನ ಶಿಖಂಡಿ ಅರ್ಜುನ. ಅದು ದುರಹಂಕಾರ. ಸ್ವಾಭಿಮಾನ ಶೂನ್ಯತೆಯಿಂದ ನಿನ್ನಂತ ಕಪಟಿಯ ಸ್ನೇಹವನ್ನು ಮಾಡಿ ನಿನ್ನನ್ನೇ ದೇವರೆಂದು ಆರಾಧಿಸುತ್ತಿರುವವರಲ್ಲವೇ ಆ ಮೂಢ ಪಾಂಡವರು. ಅದು ದುಸ್ಸವಾಸ. ದುರ್ಯೋಧನ ದುಶ್ಶಾಸನರನ್ನು ಪುಡಿಗೈದು ಸಹೋದರ, ದುರ್ಯೋಧನ ದುಶ್ಶಾಸನರನ್ನು ಪುಡಿಗೈದು ಈ ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನೇ ಆರಿಸಬೇಕೆಂದು ಆಗಲು ಕನಸು ಕಾಣುತ್ತಿರುವವರಲ್ಲವೇ ಆ ಏಡಿ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರು, ನಾವೇ ಪ್ರತಾಪಿಗಳೆಂದೆಮ್ಮೆಗೊಳ್ಳುತ್ತಿರುವವರಲ್ಲವೇ ಅವರು. ಅದು ದುರಾಭಿಮಾನ. ಕೃಷ್ಣ ಶಸ್ತ್ರಸ್ತ್ರದಿ ಗೋರ್ಗೆರವ ಮದಕರಿಗಳನ್ನೇ ಒತ್ತಿ ಹಾಕಬಲ್ಲ ಆಚಾರ್ಯ ದ್ರೋಣಾಚಾರ್ಯರ ಸಾಮಂಜನೆ, ಕೆಚ್ಚನೆಯ ಕುರುಕುಲದ ಸಿಂಹ ಆಗ್ರದ ಬ್ರಹ್ಮಚಾರಿ ಪಿತಾಮಹರು, ಆ ನಿಮ್ಮ ಯಬ್ಬೌರಳ ಕಿತ್ತೆಸೆವ ಎನ್ನನು ದುಶ್ಶಾಸನ, ಆ ನಿನ್ನ ಪಲ್ಗುಣನ ಶಿರವರಿವ ಬಿಲ್ಗಾರ ಧೀಮಂತ, ಈ ನನ್ನ ಮಿತ್ರ ಕರ್ಣ ಸಮಯ ಸಂಜೀವಿನಿಯಂತೆ ಆಗಲಿಲ್ಲೂ ಮಾರ್ಗದರ್ಶನ ತೋರುತ್ತಿರುವ ಮಾವ, ಸೋದರ ಮಾವ ಶಗುನಿ, ಅಶ್ವತ್ಥಾಮ, ಶಲ್ಯ ಎಂತ ಮಹಾಪರಾಕ್ರಮಿಗಳು ಮಿಗಿಲಾಗಿ ಶೌರ್ಯದೋಳ್ ವಿಖ್ಯಾತರಾಕ್ರಮಣ, ಗದಭುವನದೋಳ್ ಬುಧಮಲ್ಲ, ಪೃಥ್ವಿಯ ಪಾಲಾಕ್ರಮಣದತ್ಯ, ಆರಿಕುಲವ ಕಿತ್ತೆಸೆವ ಪ್ರತ್ಯಕ್ಷ ಪಾಲಾಕ್ಷ ಈ ಸುಯೋಧನ. ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ. ತಿಳಿಸುವ ಪಾಂಡವರಿಗೆ ಯುದ್ಧವು ಸದಾ ಸಿದ್ಧ
ವ್ಯರ್ಥವೆಂದು ಸಾಟಿಗಿರುವರ ಎಂದರಿಗೆ ಸರಿ ಸಾಟಿಗಿರುವರ ಬೇಡ ಸಾಟಿಗಿರುವರ ಎಂದರಿಗೆ ಸರಿ ಸಾಟಿಗಿರುವರ ಬೇಡ ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಸೌಂದರ್ಯ ಕೈಗವರ ಎನಿಸಿ ಮಾಡು ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಸೌಂದರ್ಯ ಕೈಗವರ ಎನಿಸಿ ಮಾಡು ಸಾಟಿಗಿರುವರ ಎಂದರಿಗೆ ಸರಿ ಸಾಟಿಗಿರುವರ ಬೇಡ ಗುರುದೋಡಾದಿಗಳಿರಲು ಶೌರ್ಯದಿ ಒಲಿಸದೆ ಗುರುದೋಡಾದಿಗಳಿರಲು ಶೌರ್ಯದಿ ಒಲಿಸದೆ ಬಿಡು ಈ ಮಾವಶ ಕುನಿ ತಲಗೆ ನೀಡದಿರುವನೇ ಮಿತ್ರ ಕೊರಟ ನೀಡುವನೇ ಈ ಮಾವಶ ಕುನಿ ತಲಗೆ ನೀಡದಿರುವನೇ ಮಿತ್ರ ಕೊರಟ ಬಿಡುವನೇ ಅನುಜದು ಅವರನ್ನು ಒಲಿಸದಿರುವನೇ ಅನುಜದು ಅವರನ್ನು ಒಲಿಸದಿರುವನೇ ಈಗಿರುವಲ್ಲಿ ಸಾಟಿಗಿರುವರ ಎಂದನಗೆ ಸರಿ ಸಾಟಿಗಿರುವರ ಸಾಟಿಗಿರುವರ ಎಂದನಗೆ ಸರಿ ಸಾಟಿಗಿರುವರತೆ ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿ ಏಕೈಕದೊರ ಎನಿಸಿ ಮಾಡು ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿ ಏಕೈಕದೊರ ಎನಿಸಿ ಮಾಡು ಸಾಟಿಗಿರುವರ ಎಂದನಗೆ ಸರಿ ಸಾಟಿಗಿರುವರತೆ ಕೃಷ್ಣ ಹೋಗು ಅಣ್ಣನ ಮಾತುಗಳೆಲ್ಲ ಒಪ್ಪಿದವು. ಸಹೋದರ ದುರಾತ್ಮನಾದ ದೋಹಿಗಳ ಮದವು ಮದವು ಮದುವೆ ಈ ಕ್ಷಣ ಮದವು ಮದುವೆ ಈ ಕ್ಷಣ ದುರಾತ್ಮನಾದ ದೋಹಿಗಳ ಮದವು ಮದುವೆ ಈ ಕ್ಷಣ ಮದವು ಮದುವೆ ಈ ಕ್ಷಣ ಮದವು ಮದುವೆ ಈ ಕ್ಷಣ ಪಂಡರನ್ನು ದೇಶಿಸಿ ಜಯಸಹಿತ ಬಿಡುವನ ಪಂಡರನ್ನು ದೇಶಿಸಿ ಸಹೋದರ ಕೊಡಿ ದೊಟ್ಟುವೆ ಪರಪರದೀಗಳ ಪಡೆಗಳನ್ನೆಲ್ಲ ಕೊಡಿ ದೊಟ್ಟುವೆ ರಾಜ ಮೆಟ್ಟುತ್ತ ನಡೆಯುತ್ತವೆ ಕುಟ್ಟುತ್ತ ಕಡೆಯುತ್ತ ದ್ರೋಹಿ ಮೆಟ್ಟುತ್ತ ನಡೆಯುತ್ತ ವೈರಿ ಕುಟ್ಟುತ್ತ ಕಡೆಯುತ್ತ ದ್ರೋಹಿ ಹತ್ತುತ್ತ ಮೆಟ್ಟುತ್ತ ಪಡೆ ಪಡೆ ಕಟ್ಟುತ್ತ ಹತ್ತುತ್ತ ಮೆಟ್ಟುತ್ತ ಪಡೆ ಪಡೆ ಕಟ್ಟುತ್ತ ಕೊಡಿ ದೊಟ್ಟುವೆ ಪರಪರದೀಗಳ ಪಡೆಗಳನ್ನೆಲ್ಲ ಕೊಡಿ ದೊಟ್ಟುವೆ ಕೊಡಿ ದೊಟ್ಟುವೆ ಕೊಡಿ ದೊಟ್ಟುವೆ ಇಲ್ಲಿ ಕದಿಯಲು ಬೆಣ್ಣ ಮುದ್ದೆಗಳಿಲ್ಲ, ನರ್ತನವಾಡಲು ನರ್ತಕಿಯರಿಲ್ಲ. ಎಚ್ಚರ ತಪ್ಪಿದರೆ ನೀನು ಇಲ್ಲ, ಆ ನಿನ್ನ ಪಾಂಡವರಿಲ್ಲ. ನಡೆ ಅಲೇ ಬಲೆ ಸೈಂಧವರಾಜ. ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಅರ್ಜುನನ ಮೇಲೆ ನನಗೆ ತಿಳಿದ ಹೊರತಾಗಿ ಈ ರಾಜನಿಗೆ ಭೃಷ್ಟನು ರುಚಿಸುವುದಿಲ್ಲ. ರಾಜೇಂದ್ರ, ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವುದು ಹೇ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ವೀರರಿಗಲ್ಲ. ಕರ್ಣ, ಹೌದು ಕರ್ಣ. ನೀನು ಅವರಂತೆ ಮಾತನಾಡುತ್ತಿರುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕಾಗಿ ಇಡೀ ಕ್ಷತ್ರಿಯ ಸಮೂಹವನ್ನೇ ನಾಶ ಮಾಡಲು ಯೋಚಿಸುವೆಯಾ? ಇದು ನಿನಗೆ ಧರ್ಮವೇ? ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜದ ನೆಪವೇ ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜದ ನೆಪವೇ ದೂತನಾಗಿ ಬಂದಿರುವ ನಿನಗೆ ದಾತನಾರೋ ಹಿತವಾ ಬಯಲು ಕೆಣಕಿದರೆ ಮುನ್ನ ದೊರಕುವುದು ಘೋರ ಸಮರ.
ವಲ್ಲಭನೆ ಸಲ್ಲದು ನಿನಗೆ ವಲ್ಲಭನೆ ಎಲ್ಲ ವಿಜಯವ ಬಲ್ಲವನೇ ಸಲ್ಲದು ನಿನಗೆ ವಲ್ಲಭನೆ ಕೃಷ್ಣ ಪಾಂಡುತನಯರ ಹಿತವನ್ನು ಬಯಸುತ್ತ ಕೃಷ್ಣ ಪಾಂಡುತನಯರ ಹಿತವನ್ನು ಬಯಸುತ್ತ ಸಂಧಿಯ ನಾಟಕವ ಆಡಲೆಂದ ಬಂದ ನೀನು ಕೃಷ್ಣ ಸಂಧಿಯ ನಾಟಕವ ಆಡಲೆಂದ ಬಂದ ನೀನು ಸಲ್ಲದು ನಿನಗೆ ವಲ್ಲಭನೆ ಎಲ್ಲ ವಿಜಯವ ಬಲ್ಲವನೇ ಸಲ್ಲದು ನಿನಗೆ ವಲ್ಲಭನೆ ಕೃಷ್ಣ ಹಠವಂತರು ನಾವು ಕೃಷ್ಣ ಕೃಷ್ಣ ಹಠವಂತರು ನಾವು ದಿಟವಿದು ತಿಳಿಯೇನು ಕೃಷ್ಣ ಹಠವಂತರು ನಾವು ದಿಟವಿದು ತಿಳಿಯೇನು ದುರದಳು ಪಾರ್ಥನ ಚಿರದರಿ ನಿಡುವೆ ದುರದಳು ಪಾರ್ಥನ ಚಿರದರಿ ನಿಡುವೆ ಸಲ್ಲದು ನಿನಗೆ ವಲ್ಲಭನೆ ಎಲ್ಲ ವಿಜಯವ ಬಲ್ಲವನೇ ಸಲ್ಲದು ನಿನಗೆ ವಲ್ಲಭನೆ ಬಾಮ ವಲ್ಲಭನೆ ಕೃಷ್ಣ ಧರ್ಮದ ನುಡಿಗಳನ್ನಾಡುತ್ತಿರುವೆಯಲ್ಲ ಹೇ ಜನಾರ್ದನ ಆ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಕೌರವೇಶ್ವರನಿಗೆ ತನು ಮನಗಳೆಲ್ಲ ಅರ್ಪಿಸಲು ಸಿದ್ಧವಾಗಿರುವ ನನ್ನ ಧರ್ಮವೇ ಎಷ್ಟು ಮೇಲು ಯದುಪತಿ ಏ ನಿನ್ನ ಕೃಂತಿಮ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ. ಭಲೇ ಭಲೇ ಹಂಗಾಧಿಪತಿ, ನಿನ್ನ ಯಾದಾಗ್ನೆಯ ಕಂಠವು ಬಿಗಿದತ್ತಾಯಿತು. ಓಹೋ, ಮೇರಿ ಮೀರಿತು. ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ನಿಶ್ಚಿತ. ಆದ್ರೂ ಒಂದು ಮಾತನಾಡುವನ್ನು ಕೇಳು ಸುಯೋಧನ. ಭಾರತ ಭೂಮಿ ಜಯಿಸಿ ದುರಾಶ, ಭಾರತ ಭೂಮಿ ಸಹ ಜಯಿತು ರಾಶ, ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸದಿರೇ. ಭಾರತ ಭೂಮಿ ಸ ಜಯಿಸಿ ದುರಾಶ, ಜಯಿಸಿ ದುರಾಶ. ಕರೆಸಿ ಗಣೇ ಅನುಜಾತರ, ಕರೆಸಿ ಗಣೇ ಅನುಜಾತರ, ಸರಿಯಲಿತ್ತು ಖ್ಯಾತಿ ಪಡೆ ಸುಖಯಾಗುವೀರ, ಸರಿಯಲಿತ್ತು ಖ್ಯಾತಿ ಪಡೆ ಸುಖಯಾಗುವೀರ. ಭಾರತ ಭೂಮಿ ಸ ಜಯಿಸಿ ದುರಾಶ, ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸದಿರೇ. ಭಾರತ ಭೂಮಿ ಸ ಜಯಿಸಿ ದುರಾಶ, ಜಯಿಸಿ ದುರಾಶ. ವೈರವನ್ನು ನೀಗಿ ನೀ ಸೈರಣೆಯ ತಾಳೈ, ವೈರವನ್ನು ನೀಗಿ ನೀ ಸೈರಣೆಯ ತಾಳೈ. ಬಾಳೈ ಬಲು ಧರ್ಮ ನಿರತ ಸುಗುಣ ಜಂತ ಕರುಣ ಬಲಿ ವರಗುಣ ತೆಗೆಲಿಸಿ ಪರೆ.
ಬಾಣೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ವರಗುಣಯುತ ಗೆನಿಸಿ ಪರೆ ಈ ತರೆಯ ಭಾರತ ಭೂಮಿ ಸಜಯಿಸೇದು ರಾಜ ಸಾಮಾನ್ಯ ಶೌರ್ಯ ಸಾಹಸ ವಿರಾಜುವ ಸಹೋದರ ನಿರಾಕರಿತ ನಿರೈ ಭಾರತ ಭೂಮಿ ಸಜಯಿಸೇದು ರಾಜ ಜಯಿಸೇದು ರಾಜ. ಸುಯೋಧನ, ಈ ನಿನ್ನ ಗುರು ಹಿರಿಯರನ್ನು ಬಂಧುಗಳನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಕುರುಕುಲವನ್ನೇ ಧ್ವಂಸ ಮಾಡಬೇಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ ಪ್ರೀತಿ ಮಮತೆಯ ಹೊರತಾಗಿ ಅವರಿಗೆ ಮತ್ತೇನು ಬೇಡ. ಇದು ಅತ್ಯಂತದ ಮಹತ್ವದ ವಿಷಯ. ಅಲ್ಪ ಪ್ರಯತ್ನದಿಂದ ಮಹಾ ಫಲವನ್ನೇ ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನ ಕ್ಷಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಗಿತಗಾತ್ರರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡುನಂದನೊಡನೆ ಸಮಾನ ಭಾವನದಿಂದ ಪ್ರಜಾಪಾಲನೆಯ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ವಿಶ್ವ ಜಗತ್ತಿನಲ್ಲಿ ಅಪ್ರತಿಮೆನಿಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಂಡಿದ್ದರೆ ಹೋಗಲಿ, ಸಂಧಿಯನ್ನು ಸಮ್ಮತಿಸು. ದಾನವ ವಿಜಯೋಧಿಪತಿಯು ಕೇವಲ ಪಾಂಡವರ ಸಲುವಾಗಿಯೇ ಅಲ್ಲ, ಸಲುವಾಗಿ, ನಿಮ್ಮ ಸಲುವಾಗಿ, ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಭಿಕ್ಷಾ ಪ್ರದಾನ, ಇದರಲ್ಲಿ ನನ್ನ ತಪ್ಪೇನು ಎದುರಾಜ? ಜೂಜಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡದ್ದು ನನ್ನ ತಪ್ಪೇ. ಸತ್ಯ ಧರ್ಮ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ? ಕೃಷ್ಣ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡುವುದು ಈ ಕೌರವೇಶ್ವರನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಭಿಕ್ಷಾವೃತ್ತಿಯೇ ಅವರಿಗೆ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಇಂತಹ ವಿಫಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನಂದಾಗದು. ಯುದ್ಧದ ಭಯವನ್ನು ತೋರುವೆಯ ಜನಾರ್ದನ? ಯುದ್ಧ ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದು ಭಯಪಟ್ಟಿಲ್ಲ, ಭಯಪಡುವುದಿಲ್ಲ, ಭಯಪಡಲಾಗದು. ಏನಾಗು ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಇದು ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ. ಕುರುಕುಲ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳೇನೆಂದು ಕೇಳುವೆಯಾ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟದೂತಕ್ಕೆ ಮರ್ತೀಯಾ? ಸಹೋದರನ ಪತ್ನಿಯನ್ನು ರಾಜ್ಯಸಭೆಗೆ ತರಿಸಿ ನೀ ಮಾಡಿದ ಅವ್ಯಾಚ್ಯ ಅಪರಾಧವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ಮರೆಯಬೇಡ. ಆತ್ಮೀಯ ಬಂಧುಗಳಲ್ಲಿ ನೀನು ಜಗನ್ಯವಾದ ರಾಕ್ಷಸವೃತ್ತಿಯನ್ನು ತೋರಿಸಿದೆ. ವಾರಣಾವತಾದ ಅರಗಿನ ಮನೆ, ಏಕಚಕ್ರನಗದಲ್ಲಿ ಕುಂತಿಗಾದ ಭಂಗ, ಸರ್ಪಬಂಧ, ವಿಷಪ್ರಾಸನ ಅವೆಲ್ಲವನ್ನು ಮರೆತೆಯಾ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ಧಿಕ್ಕರಿಸಿ ಅನ್ಯಾಯಾಚರಣೆಯಲ್ಲಿ ತೊಡಗಿರುವ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸಲು. ಕೃಷ್ಣ, ಕೆಟ್ಟರೂ ಸರಿ ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಇಲ್ಲ ಕೆಟ್ಟದೇ ವೀರಗಟ್ಟಾಳು. ಈ ಕೌರವೇಶ್ವರನನ್ನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ಪಾಂಡವರ ಸತಿ ಪಾಂಚಾಲಿ. ಅಂದೇ ತೊಟ್ಟನು ಈ ಛಲವನ್ನ. ಭೂತ ಪ್ರೇತ ಪಿಶಾಚರೊಡೇನಾದ ಭೂತನಾಥೇಶ್ವರನೇ, ಈ ಕದನಕ್ಕೆ ಕಾಲ್ ತೆರೆದು ಕಾಳರೇಖೆ ಕೈಯಲಿ. ಕಾಲಿವಂಶದಿಂದ ಉದ್ಭವಿಸಿರುವ ಈ ಕುರು ಸಾಮ್ರಾಜ್ಯ ರಕ್ತದ ಮುಡಿವಿನಲ್ಲಿ ವಾದ್ಯವಾಗಲಿ. ಹಸ್ತಿನಾವತಿಯ ಚಕ್ರೇಶ್ವರನಾದ ನಾನು ಮಶಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ, ನಾನು ಛಲವನ್ನು ಬಿಡೆ, ನೆಲವನ್ನು ಕೊಡೆ, ಏಳು ಮುರಹರಿಯ ಹಠ ಮಾಡಿ ಕಲರಿಯಾವ ರಾಜ್ಯವ. ಕೃಷ್ಣ, ಏಳು ಮುರಹ
ಜನ್ಮದ ಮೇಲೆ ಕೊಡುವುದಿಲ್ಲವೋ ರಾಜ್ಯವ ಕಡೆಯ ಮಾತಿಗನ ತೋರಿಪೆ ಕೊಡುವುದಿಲ್ಲವೋ ರಾಜ್ಯವ ಆ ಪಾಂಡು ನಂದನರು ಎನ್ನೊಡೆಯಿದ್ದವ ಆ ಪಾಂಡು ನಂದನರು ಎನ್ನೊಡೆಯಿದ್ದವ ಮಾಡಿ ಕೆಳಲಿರದ ತೀರತ್ವದಿ ಯುದ್ಧ ಮಾಡಿ ಕೆಳಲಿರದ ತೀರತ್ವದಿ ಚಲವನು ಬಿಡಲು ನೆಲವನು ಬಿಡೆನು ಚಲವನ್ನು ಬಿಡಲು ನೆಲವನ್ನು ಬಿಡಲು ಚಲವ ಜಯಿಸಿದ ಕೊಡುವುದಿಲ್ಲವೋ ರಾಜ್ಯವ ಕಡೆಯ ಮಾತುಗಳ ಸಾರಿಗೆ ಕೊಡುವುದಿಲ್ಲವೋ ರಾಜ್ಯವ ಯೋಧದಲ್ಲಿ ಪಾಂಡವರು ಯೋಧದಲ್ಲಿ ಪಾಂಡವರು ನುಡಿಯದ ಈ ಪರಿ ನುಡಿವೆಯ ನೀತಿಯ ನುಡಿಯದ ಈ ಪರಿ ನುಡಿವೆಯ ಚಲವನ್ನು ಬಿಡಲು ನೆಲವನ್ನು ಚಲವನ್ನು ಬಿಡಲು ನೆಲವನ್ನು ಬಿಡಲು ಚಲವ ಜಯಿಸಿದನು ಕೊಡುವುದಿಲ್ಲವೋ ರಾಜ್ಯವ ಕಡೆಯ ಮಾತಿಗನ ಸಾರಿಗೆ ಕೊಡುವುದಿಲ್ಲವೋ ರಾಜ್ಯವ ಬಿಡುವುದಿಲ್ಲವೋ ರಾಜ್ಯವ ಕೊಡುವುದಿಲ್ಲವೋ ರಾಜ್ಯವ ಅವರು ಸಂಧಿಯನ್ನಪೇಕ್ಷಿಸುವುದೇ ಆದರೆ ಅದು ದೊರಕುವುದು ರಣಾರಂಗಣದಲ್ಲಿ ಶಸ್ತ್ರಾಸ್ತ್ರಗಳ ಆಸ್ಥಾನದಲ್ಲಿ ಶಾಲ ಬಿಡದೆ ತೊಡೆ ತೊಟ್ಟು ಮಾಡುವೆ ಯುದ್ಧ ಕಡ ಕಡಿ ಸತ್ತರೆ ಸಾಹಿತ್ಯ ಬದುಕಿದರೆ ಅಖಂಡ ಸಾಮ್ರಾಜ್ಯ ಇದೇ ನನ್ನ ಕಡೆಯ ಸಂದೇಶ. ಅಣ್ಣ ಇದು ಕೌರವರ ಸಭೆ ಇಲ್ಲ, ಪಾಂಡು ನಂದನ ಮಿತ್ರಕೂಟ. ನಡೆಯಣ್ಣ, ನಮಗೇನು ಕೆಲಸ, ನಡೆ ಹೋಗುವ. ಸರಿಯಾಗಿ ಹೇಳಿದೆ ಪ್ರಿಯ ಸಹೋದರ, ಸರಿಯಾಗಿ ಹೇಳಿದೆ. ಈ ಶತ್ರುಗಳ ಮಧ್ಯದಲ್ಲಿ ನಮಗೇನು ಕೆಲಸ, ನಡೆ ಹೋಗುವ. ವಿದುರ, ಕುಮಾರನಲ್ಲಿ ಕುಮಾರನನ್ನು ಕರೆಯಿಸು. ಕುಮಾರ, ವಿದುರ, ಕುಮಾರನನ್ನು ಕರೆಯಿಸು. ಯಾರು ಯಾರು ನನ್ನ ಮತ್ತೆ ಕರೆಸಿದವರು? ಕುಮಾರ, ಹೇಳು ತಾಯಿ. ಮಾತೆಯ ಮಾತನ್ನು ಆಲಿಸುವೆ. ಮಾತೆಯ ಮಾತನ್ನು ಆಲಿಸುವೀರ, ದುರಧೀರನೆ ಧೈರ್ಯದಿ ಮಾಡೈ. ದುರಧೀರನೆ ಧೈರ್ಯದಿ ಮಾಡೈ. ದುರಧೀರನೆ ಧೈರ್ಯದಿ ಮಾಡೈ. ದುರಧೀರನೆ ಧೈರ್ಯದಿ ಮಾಡೈ. ತನಯ ಭಾರತ ಕುಲ ತಿಲಕ, ಓ ತನಯ ಭಾರತ ಕುಲ ತಿಲಕ. ಮಾಯಾ, ನನ್ನ ಮಾತು ಕೇಳ್ತಾ ಪಾಂಡವರಲಿ ವೈರವು ತರವಿ. ತನಯ ಕಂದ ಪಾಂಡವರಲಿ ವೈರವು ತರವಿ. ಪಾಂಡವರಲಿ ವೈರವು ತರವಿ. ರಾಜ್ಯವನ್ನಿಟ್ಟು ಸ್ನೇಹದಿಂದಾಳೈ. ರಾಜವನ್ನಿಟ್ಟು ಸ್ನೇಹದಿಂದಾಳೈ.
ಛೇದಕ ಕಂದ ನಾನು ಪುತ್ರ ಏಕೆ ನನ್ನೊಂದಿಗೆ ಮಾತನಾಡುವ ಇಚ್ಛೆ ನಿನ್ನಲ್ಲವೇ? ನಾನು ನಿನ್ನ ತಾಯಿ ಅಗಣ್ಯರ ತೋಪವಾಸಗಳನ್ನು ಮಾಡಿ ನಿನ್ನನ್ನು ಪಡೆದಿರುವೆ. ನನ್ನ ಎದೆಯ ರಕ್ತವನ್ನು ಬಸಿದು ನಿನ್ನ ಸಲಹೆ ಇರುವೆ. ಕಂದ, ನಿನ್ನ ಕಲ್ಯಾಣವೇ ದೇವರ ಲೇಖ ಮಾತ್ರ ಭಿಕ್ಷುಕುಮಾರ. ಬಾಲ್ಯದಲ್ಲಿ ನಿನ್ನ ಕಣ್ಣಲ್ಲಿ ಒಂದು ಹನಿ ಕಮ್ಮನಿ ಬಿದ್ದರು ನನ್ನ ದೇಹದ ರಕ್ತವೇ ನಷ್ಟವಾದಂತೆ ಎಂದು ಭಾವಿಸಿದ್ದೆ. ಕಂದ, ಯುದ್ಧದ ಚಿಂತೆಯನ್ನು ಬಿಡು. ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು. ನಿನ್ನ ಸುಖ ಸಂತೋಷಗಳನ್ನು ನೋಡುವ ಸಲುವಾಗಿ ಏಣಿಕೆ ಇರಬಹುದು, ಮಾತೃ ಪ್ರೇಮವೂ ಬತ್ತಬಹುದು, ಆದರೆ ನಕ್ಷತ್ರಗಳ ಎಣಿಕೆಯೂ ಇರಬಹುದು. ಮಾತೃ ಪ್ರೇಮವು ಕೌಸ್ತುಭ ರತ್ನಾಭವನ, ಸಮುದ್ರ ಮಂಥನದಿಂದ ಹುಟ್ಟಿದ ಅಮೃತ ಅಬೋಧ. ಕಂದ, ಬಾಲಕನಂತೆ ಆ ರತ್ನವನ್ನು ಭೂಮಿ ಮೇಲೆ ಚೆಲ್ಲಬೇಡ. ಪಾನಮತ್ತನಾದ ಪಾಷಾಣನಂತೆ ಅಮೃತವನ್ನು ಭೂಮಿಯಲ್ಲಿ ಹೊಡೆಯಬೇಡ. ಚತುರ್ದಶ ಭವನಗಳಲ್ಲಿ ಹುಡುಕಿದರು ತಾಯಿಯಂತೆ ಬಂಧುವು, ಹಿತೈಷಿಯು, ಸ್ನೇಹಿತೆಯು ಮತ್ತಾರು ದೊರಕುವುದಿಲ್ಲ ನಿನಗೆ. ಕಂದ, ಪಾಂಡವರಿಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ನೀಡಿ ಅವರೊಂದಿಗೆ ಸಮಾನ ಚಿತ್ತದಿಂದ ಆದರೆ ನಾಳು ಕುಮಾರ. ನನ್ನನ್ನಿತ್ತ ವೀರಮಾತೆ ಗಾಂಧಾರಿಯ ಬಾಯಲ್ಲಿ ಎಂತಹ ಕನಗೋರ ಶಬ್ದ! ಕುಮಾರ, ಅಮ್ಮ, ಸಹಸ್ರಾರು ಕಾಡ ಸರ್ಪಗಳ ಕೊಡಿತವನ್ನು ಒಮ್ಮೆ ಕಳೆಯಬಲ್ಲೆ. ಕೋಟಿ ಕೋಟಿಗಳ ಈಟಿಗಳಿರುವುದನ್ನು ಒಟ್ಟಿಗೆ ಸಹಿಸಬಲ್ಲೆ. ಕುಮಾರ, ಆದರೆ ಈ ಸಂಧಿಯು ಮಾತ್ರ ಚಲಿಸಿದು ತಾಯಿ. ಈ ಸಂಧಿಯು ಎಂದೆಂದು ಫಲಿಸದು. ರಣರಂಗದಲ್ಲಿ ಓರ್ಗೆರವ ಭೈರವನಂತೆ ಹೋರಾಡಿ ವಿಜಯ ಸಾಧಿಸುವೆ. ಇಲ್ಲವೋ ವೀರ ಸ್ವರ್ಗವನ್ನು ಪಡೆಯುವೆ. ತಾಯಿ, ಕಂದ, ಈ ದುರ್ಯೋಧನನ ಛಲ ಅಚಲ. ಇದೇ ತಾಯಿ ನನ್ನ ಕಡೆಯ ಸಂದೇಶ. ನನಗಿನ್ನು ಸಮಯವಿಲ್ಲ ತಾಯಿ, ನಾನಿನ್ನು ಹೋಗಿ ಬರುತ್ತೇನೆ. ಸಮಯವಿಲ್ಲ, ಸಮಯವೇ ಇಲ್ಲ. ಅಧರ್ಮ ಸುರೆಯಿಂದ ಉನ್ಮತ್ತನಾದವನಿಗೆ ಧರ್ಮಾಚರಣೆಗೆ ಸಮಯ ಇಲ್ಲುವುದು. ಹಸಿದ ಬೇಟೆಯಂತೆ ನಾಯಿ ಮೃತ್ಯುವಂತೆ ಬೆನ್ನಟ್ಟಿ ಬರುತ್ತಿರುವಾಗ ಮೂರ್ಖ ದುರ್ಯೋಧನ ನಿನಗೆ ಸಮಯವಿಲ್ಲುವುದು. ನೀನು ನಾಶ ಹೊಂದಿವೆ. ನಿನ್ನ ಸಂಗಡ ಈ ಕುರುಕುಲವೆಲ್ಲವೂ ನಾಶ. ಅನರ್ಥವಾಯಿತು ವಾಸುದೇವ, ಅನರ್ಥವಾಯಿತು. ಆ ದುರಾತ್ಮರು ನಿನ್ನನ್ನು ಬಂಧಿಸಲು ತಂತ್ರ ಓಡಿರು. ಏನು ದುರ್ಯೋಧನ ದರ್ಪ ಇಷ್ಟೊಂದು ಮಿತಿ ಮೀರಿತೆ? ವಾಸುದೇವ, ಆತ್ಮೀಯರಿಂದ ಪರಿತ್ಯಕ್ತವಾದ ಈ ಪಾಪಮಯವಾದ ರಾಜಸಭೆಯಲ್ಲಿ ಒಂದು ಕ್ಷಣವೂ ನಿಲ್ಲಬೇಡ ಸ್ವಾಮಿ. ಇಲ್ಲಿಂದ ಹೊರಟು ಹೋಗು ಪ್ರಭು, ಇಲ್ಲಿಂದ ಹೊರಟು ಹೋಗು. ಏನು ದುರ್ಯೋಧನಿಗೆ ಅದರಿ ನಾ ಇಲ್ಲಿಂದ ಪಲಾಯನ ಮಾಡಲಿ? ಅದೆಂದಿಗೂ ಆಗತಕ್ಕ ಮಾತಲ್ಲ ರಾಜಮಹಿಷಿ. ಈ ಚಕ್ರದಲ್ಲಿ ಎಷ್ಟು ಶಕ್ತಿ ಇರುವುದೆಂದು ನೀ ಅರಿತಿರುವೆ. ಇದರ ಕೋಟಿ ಅಂಶಗಳಲ್ಲಿ ಒಂದು ಅಂಶ ಹೊರಟರೆ ಸಾಕು, ಜಗತ್ತಿನ ಪ್ರಳಯವು ಪ್ರಾರಂಭವಾಗುವುದು. ಆಕಾಶ ಗ್ರಹ ತಾರೆಗಳು ಮಕ್ಕಳ ತಿರುಗಲ್ಲಿನಂತೆ ಕುಣಿಯತೊಡಗುವು. ಕೋಟಿ ಕೋಟಿ ದುರ್ಯೋಧನರು ಗತಪ್ರಾಣರಾಗಿ ಮಣ್ಣಿನಲ್ಲಿ ಒರಳಾಡುವರು. ಅಂತಹ ನಾನು ಒಬ್ಬ ಕೌರವನಿಗೆ ಭೀತನಾಗಲೇ ತಾಯಿ? ಭಯವಲ್ಲ ಪ್ರಭು. ದಾನವಿ ವಿಜಯ ಯದುಪತಿಗೆ ಶತ್ರುಗಳ ಭಯವೇ. ಗದಾ ಚಕ್ರಪಾಣಿಗೆ ವಿರೋಧಿಗಳ ಚಿಂತೆ. ಜಗತ್ರಕ್ಷಕನಿಗೆ ಪರಪಕ್ಷದ ಪರಾಜಯವೇ. ನಾನು ಭಯಕ್ಕಾಗಿ ಇಳುತ್ತಿಲ್ಲ ಪ್ರಭು. ಆ ನನ್ನ ನೀಚ ಕುಲಾಂಗನ ಪುತ್ರನ ಕೈಯಿಂದ ನನ್ನ ಗುರುವಿನ ಅವಹೇಳನವನ್ನು ನಾನು ಹೀಗೆ ಸಹಿಸಲಿ ಪ್ರಭು. ವಾಸುದೇವ, ನೀನು ಭಕ್ತರ ಪರಾಧೀನನಲ್ಲವೇ? ಇದು ಈ ಭಕ್ತರ ಪ್ರಾರ್ಥನೆಯನ್ನು ಮನ್ನಿಸು. ನಿನ್ನ ಚರಣದರಿಗೆ ಬೇಡುತ್ತಿರೇನು ಪ್ರಭು. ಈ ಸ್ಥಾನವನ್ನು ತ್ಯಾಗ ಮಾಡು ಪ್ರಭು, ತ್ಯಾಗ ಮಾಡು. ಹೇಳು ತಾಯಿ, ನಾನು ನಿನ್ನ ಸಲುವಾಗಿ ಇಲ್ಲಿಂದ ಪಲಾಯನ ಮಾಡುವೆನು. ನಾನು ಯಾವ ಮಹತ್ತರ ಆಸೆಯಿಂದ ಇಲ್ಲಿಗೆ ಬಂದೆನೋ ಅದು ದೀಪವನ್ನು ನಂದಿಸಿದ ಪತಂಗದಂತೆ, ಬಿರುಗಾಳಿಗೆ ಸಿಕ್ಕಿದ ಹುಲ್ಲುಕಡ್ಡಿಯಂತೆ ಕ್ಷಣಾರ್ಧದಲ್ಲಿ ಕೌರವನ ಅಹಂಕಾರವು ನಾಶವಾಗಲಿ. ಅವನನ್ನು ಪ್ರಿಯ ಬಂಧುವಿನಂತೆ ಆಲಂಗಿಸಲು ಬಂದೆನು. ಆದರೆ ಅವನ ಔದತ್ಯವು ನನ್ನ ಗೆಳೆತನದ ವರದಾಸ್ತವನ್ನು ವೈರಿಯ ವಜ್ರಮುಷ್ಟಿಯನ್ನಾಗಿ ಮಾರ್ಪಡಿಸಿತು. ಆದರೂ ಚಿಂತೆ ಇಲ್ಲ ರಾಜಮಹಿಷಿ, ನಿನ್ನ ಸಲುವಾಗಿ ನಾನು ಇಲ್ಲಿಂದ ಪಲಾಯನ ಮಾಡುವೆನು. ಹಾಗೆ ಆಗಲಿ ಪ್ರಭು. ಸತಿ ಬೇಡೈ ಸುಯೋಧನನೆ ತೋರೀಗ ಜಾತಿಗಳ ಸೈರನೆ.
ಸುಯೋಧನನೆ ತೋರಿ ಗಜಾತಿಗಳ ಸೈರನೆ. ಅದೇ ಕಿತ್ತು ಮೊದಲುವೆ ಅದೇ ಮಾತೆ ಬಗುಳುವೆ, ಅದೇ ಕಿತ್ತು ಮೊದಲುವೆ ಅದೇ ಮಾತೆ ಬಗುಳುವೆ. ಕುಲಹೀನ ಕುಲವ ಮರದಯ ತುರಗಳು ಹರಿಯದೆ, ಕುಲಹೀನ ಕುಲವ ಮರದಯ ತುರಗಳು ಹರಿಯದೆ. ಕದನದಲ್ಲಿ ನಿನ್ನ ಮದವ ನಡಗಿತೆ, ಕದನದಲ್ಲಿ ನಿನ್ನ ಮದವ ನಡಗಿತೆ. ಚತುರಾರಿ ಹನುಮರುಡೆ ಮಂದಮತಿಯಂತೆ ಮುಂದೆ ಅರಿಯದೆ, ಮಂದಮತಿಯಂತೆ ಮುಂದೆ ಅರಿಯದೆ. ದುಂದಗವ ಪಡುವೆ ನೀ ದುಂದಗವ ಪಡುವೆ. ಸಾರೋ ನಾ ಸಹಿತೆ ಈ ನಿನ್ನ ಮೋಸ, ಸಾರೋ ನಾ ಸಹಿತೆ ಈ ನಿನ್ನ ಮೋಸ. ಸೈರಿಸಬಲ್ಲವರ ಸೈರಿಸಬಲ್ಲವರ ಪರಮ ಪುರುಷ ನಿನಪ ಬಿರುದನು ಅಡವಿಯೋ ಅಡಗಿಪೆ ಕೆಡುಗನೆ. ಪರಮ ಪುರುಷ ನಿನಪ ಬಿರುದನು ಅಡವಿಯೋ ಅಡಗಿಪೆ ಕೆಡುಗನೆ. ಕತಿ ಬೇಡೈತು ಯೋಧನನೆ ತೋರಿ ಗಜಾತಿಗಳ ಸೈರನೆ, ಕತಿ ಬೇಡೈತು ಯೋಧನನೆ ತೋರಿ ಗಜಾತಿಗಳ ಸೈರನೆ. ಸೈರನೆ ಸೈರನೆ ಸೈರನೆ. ಕೊನೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟೆಯ ಕುರುಕುಲ ಕಳಂಕ ಸ್ವರೂಪ. ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಉಚಿತವೇ ಇದು ವಂಶ ಕಳಂಕ ಸ್ವರೂಪೇ. ದುರ್ಯೋಧನ, ನಿನ್ನ ಈ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಣಯಿಸಬೇಕು. ಆಹಾ, ಅದನ್ನು ಯಾರೂ ನಿರ್ಣಯಿಸಬೇಕಾಗಿಲ್ಲ. ನಾನು ಆಗಲೇ ನಿರ್ಣಯಿಸಿ ಮುಖ್ಯ ಸಲಹೆ ಇಟ್ಟಿದ್ದೇನೆ. ಯಾರಿಗೋ? ಮತ್ತಾರಿಗೆ? ನಮ್ಮ ಗೌರವೇಶ್ವರರಿಗೆ. ಓಹೋ, ಏನೆಂಬುದಾಗಿ? ಆಹಾ, ಅದನ್ನು ನನ್ನ ಬಾಯಿಂದ ಕೇಳಿ ತಿಳಿದುಕೊಳ್ಳ ಬದಲು ಸಾರ್ವಭೌಮ ಕೃಷ್ಣ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ಶಕುನಿ ಮಾವನವರು ನನಗಾಗಲೇ ಸಲಹೆ ನಿಂತಿದ್ದಾರೆ. ಓಹೋ, ಶಕುನಿ ಮಾವರ ಸಲಹೆಯಿಂದ ಮೇಲೆ ಅದು ಅದ್ಭುತಾಕಾರವಾಗಿಯೇ ಇರಬೇಕು. ಆಹಾ, ನಿನ್ನ ಅದ್ಭುತವಾದ ರಾಯಭಾರಕ್ಕೆ ನಮ್ಮ ಅತ್ಯದ್ಭುತವಾದ ಸತ್ಕಾರ. ನಿಮ್ಮ ಅದ್ಭುತಾಕಾರವಾದ ಸತ್ಕಾರವನ್ನು ನಾನು ಅದ್ಭುತಾಕಾರನಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸು. ದುಶ್ಯಾಸನ, ಬಂಧಿಸು ಕೃಷ್ಣನನ್ನ. ಯಾರನ್ನು ಬಂಧಿಸುವರು? ಮಂದ ಮತಿಗಳಿರ. ಬಟ್ಟೆಯಿಂದ ಬೆಂಕಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸುತ್ತಿದ್ದಂತೆ ಅದು ನಿಮ್ಮಿಂದ ಸಾಧ್ಯವಿಲ್ಲ. ಈಗ ಬಂಧಿಸಿ ನನ್ನನ್ನ. ಅಲ್ಲೇ ಅಯ್ಯೋ ದಡ್ಡ, ಈ ಗಡ್ಡವಾದ್ರೂ ಕಾಣಲಿಲ್ವೇನೋ? ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ, ಇದೋ ಇಲ್ಲೇ ಇರುವನು ಸಹೋದರ ಅಗ್ರಜ. ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ, ಎಲ್ಲೆಲ್ಲಿಯೂ ಕೃಷ್ಣ. ಮಾಯಾ ಮಾಯವೇ ಜೀವನ ಯೋಚಿಸಿ ಪರಮಾತ್ಮ ಮಾಯಾ ಮಾಯವೇ ಜೀವನ ಯೋಚಿಸಿ ತುಜ ಚಾಕ್ಷರೇ ಉಪಾಯವ ತೋರೈ. ಮಾಯಾ ಮಾಯವೇ ಜೀವನ ಯೋಚಿಸಿ ತುಜ ಚಾಕ್ಷರೇ ಪರಮಾತ್ಮ. ಮಾಯಾ ಪಾಚವ ದೇಹಿ ತಲಿಗನ, ಮಾಯಾ ಪಾಚವ ದೇಹಿ ತಲಿಗನ. ನೀಯುವೆ ಅರಣವ ನ್ಯಾಯದ ಮಾರ್ಗಕ್ಕೆ ಪರಮಾತ್ಮ. ನೀಯುವೆ ಅರಣವ ನ್ಯಾಯದ ಮಾರ್ಗಕ್ಕೆ. ಮಾಯಾಮಯವೇ ಜೀವನ ಯೋಚಿಸಿ ತುಜ ಚಾಕ್ಷರೇ ಉಪಾಯವ ತೋರೈ. ಮಾಯಾಮಯವೇ ಜೀವನ ಯೋಚಿಸಿ
ಚಚಾಚಾರೇ. ಪರಮಾತ್ಮ ಕರ್ಣ, ಮಹಾಮಹಿಮನಾದ ನೀನು ಈ ಕುಲಹೀನನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ? ಕರ್ಣ, ಕುಲಹೀನನಲ್ಲಿ ಕಂಡುಬರುವ ಗುಣಲಕ್ಷಣಗಳು ನಿನ್ನಲ್ಲಿರುವವೇ? ಒಮ್ಮೆ ಯೋಚಿಸಿ ನೋಡು. ಪರಮಾತ್ಮ, ಕರ್ಣ, ನಾನೆಂದಿದ್ದರೂ ಓರ್ವ ಸೂತ ಕುಲವನೆಂಬ ವಿಚಾರವು ಈ ಪ್ರಪಂಚವು ಮರೆಯುವಂತಲ್ಲ ದೇವ. ಕರ್ಣ, ಪರಮಾತ್ಮ, ನನ್ನ ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ನನ್ನ ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ವೀರವರ ರವಿ ಕುವರ, ವೀರವರ ರವಿ ಕುವರ. ಪರಮಾತ್ಮ, ಕರ್ಣ, ಹಾಗಾದರೆ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಬಲ್ಲೆ ಪರಮಾತ್ಮ? ತಿಳಿಸುವೆನು ಕರ್ಣ. ನಿನ್ನ ಜನನ ಕರ್ಣ ದ್ವಾರ ಬೆಳೆದೆ ಗಂಗಾ ನದಿಯ ತೀರ. ಕರ್ಣ, ಪರಮಾತ್ಮ, ನಿನ್ನ ಜನನ ಕರ್ಣ ದ್ವಾರ ಬೆಳೆದೆ ಗಂಗಾ ನದಿಯ ತೀರ. ನಾಮದೇ ಎದಿದಾನ ಸೂರ, ಕರ್ಣ, ನಾಮದೇ ಎದಿದಾನ ಸೂರ. ಕರ್ಣ, ನಾಮದೇ ಎದಿದಾನ ಸೂರ. ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ. ಪರಮಾತ್ಮ, ಕರ್ಣ, ಹಾಗಾದರೆ ಈ ಲೋಕದ ಜನರು ನನ್ನನ್ನೇಕೆ ಸೂತ ನೀಚ ಹೀನ ಕುಲದವರೆಂದು ಯಾಳಿಸುತ್ತಿರುವಲ್ಲ? ಕರ್ಣ, ಪರಮಾತ್ಮ, ಸೂತನು ಅನಾಥನಲ್ಲವೋ ಚಂದ್ರಕುಲಾಧೀಶ ನೀನು. ಸೂತನು ಅನಾಥನಲ್ಲವೋ ಚಂದ್ರಕುಲಾಧೀಶ ನೀನು. ಪಾಂಡವರೊಳು ಸೇರಿಸುತ್ತದೀ ಕರ್ಣ, ಪಾಂಡವರೊಳು ಸೇರಿಸುತ್ತದೀ. ಕರ್ಣ, ಪರಮಾತ್ಮ, ಪಾಂಡವರೊಳು ಸೇರಿಸುತ್ತದೀ. ಬಾಳುವೆ ಬಾರ ನೀನು ಸೌಖ್ಯದಿ, ಬಾಳುವೆ ಬಾರ ನೀನು ಕ್ಷೇಮದಿ. ಬಾಳುವೆ ಬಾರ ನೀನು ಕ್ಷೇಮದಿ. ಏನು ಆ ಪಾಂಡವರೊಡನೆ ಕೂಡಿ ಬಾಳುವುದೇ? ಚೇಚೆ, ಸಾಧ್ಯವಿಲ್ಲ ಪರಮಾತ್ಮ. ನನ್ನ ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ನನ್ನ ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ವೀರವರ ರವಿ ಕುವರ, ವೀರವರ ರವಿ ಕುವರ. ಕರ್ಣ, ಪರಮಾತ್ಮ,
ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿ ದೇವಿಯೇ ನಿನ್ನ ಎತ್ತ ತಾಯಿ, ಸೂರ್ಯನೋ ನಿನ್ನ ಜನಕ, ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರು ಕರ್ಣ. ಪರಮಾತ್ಮ, ಕರ್ಣ, ತಾವು ಹೇಳುತ್ತಿರುವುದೆಲ್ಲ ಆಶ್ಚರ್ಯಕವಾಗಿದೆಯಲ್ಲ. ನಾನು ಸೂತನಲ್ಲವೇ? ಶ್ರೇಷ್ಠವಾದ ಚಂದ್ರವಂಶದಲ್ಲಿ ಜನಿಸಿರುವನೇ. ಕುಂತಿ ದೇವಿಯು ನನ್ನ ಎತ್ತ ತಾಯಿ. ಆ ಪಾಂಡವರು ನನ್ನ ಸಹೋದರರೇ. ಹೌದು ಕರ್ಣ. ಹೇ ಜಗನ್ನಾಟಕ ಸೂತ್ರಧಾರಿ, ಬಹಳ ಚೆನ್ನಾಗಿದೆ ಈ ನಿನ್ನ ವಿನೋದವಾದ ಪ್ರಸಂಗ, ಬಹಳ ಚೆನ್ನಾಗಿದೆ. ಓಹೋ, ಮರೆತಿದ್ದೆ, ಇದು ಯುದ್ಧದ ಸಮಯ. ನೀನು ಮೊದಲೇ ಆ ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯುವ ಸಲುವಾಗಿ ನನ್ನನ್ನು ಈ ರೀತಿ ವಂಚಿಸುತ್ತಿರುವೆ ದೇವ. ಕರ್ಣ, ರಾಜಾದಿರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಯಲ್ಲ. ಪರಮಾತ್ಮ, ದೇವಾ ಶೋಧನೆಯೇ ಚಾಪ ಪಾಪಿಯಾದೆ ಪರಿತಾಪ ಕೀಟಾನೆ ದೇವಾ ಶೋಧನೆಯೇ ಚಾಪ. ಪರಮಾತ್ಮ, ಕರ್ಣ, ಬಹುದಿನ ನೊಂದೆ ಬಂಧುಗಳ್ಯಾರೆಂದು. ಪರಮಾತ್ಮ, ಬಹುದಿನ ನೊಂದೆ ಬಂಧುಗಳ್ಯಾರೆಂದು ಇಂದು ಬದನ ಅಪ ನಿಂದೆಯಲ್ಲಿ ಬೆಂದೆ. ಪರಮಾತ್ಮ, ಕರ್ಣ, ಬಂದ ವಿಮೋಚನ ಮಾರ್ಗವನರಿಯಲಿ. ಪರಮಾತ್ಮ, ಬಂದ ವಿಮೋಚನ ಮಾರ್ಗವನರಿಯಲಿ ದೇವಾ ಶೋಧನೆಯೇ ಚಾಪ ಪಾಪಿಯಾದೆ ಪರಿತಾಪ ಕೀಡಾಗಿ ದೇವಾ ಶೋಧನೆಯೇ ಚಾಪ. ಜನ್ಮರಾಜ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು. ಕೃಷ್ಣ, ಕೃಷ್ಣ, ಜನ್ಮರಾಜ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು. ಜೀವಿತಲೇ ಪರಿ ಸಹಜರ ಸಮಕೂಡಿ. ಪರಮಾತ್ಮ, ಕರ್ಣ, ಜೀವಿತಲೇ ಪರಿ ಸಹಜರ ಸಮಕೂಡಿ ಪಾತಕಿ ಜೀವನ ಸಂಕಟಕಾರ. ಪರಮಾತ್ಮ, ಪಾತಕಿ ಜೀವನ ಸಂಕಟಕಾರ ದೇವಾ ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ ಶೋಧನೆಯೇ ಚಾಪ ಚಾಪ ವಿಧಿ ಚಾಪ
ಹೇಳಿದ ಹಾಗೆ ಆ ಪಾಂಡವರು ನನ್ನ ಸಹೋದರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ನನಗೆ ರವರವಾದಿ ನರಕವು. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೇ ಸಮರ ಮಹೋತ್ಸವದಿಂದ ಉತ್ಸಾಹಭರಿತನಾದ ನನಗೆ ಇಂಥ ಉಭಯ ಸಂಕಟಕ್ಕೆ ತಂದೊಡ್ಡಬೇಡ ದೇವ, ತಂದೊಡ್ಡಬೇಡ. ಪರಮಾತ್ಮ, ಪಾಂಡು ಕುವರರ ಸೇರುವೆ ನೀನು. ಪರಮಾತ್ಮ, ಪಾಂಡು ಕುವರರ ಸೇರುವೆ ನೀನು. ದರೆಯನ್ನು ಕೋರೆ ಧರ್ಮದಿ ನಿರೋಧ. ದರೆಯನ್ನು ಕೋರೆ ಧರ್ಮದಿ ನಿರೋಧ. ಅನುಜರ ಸೇರೆ ಕರುಣವ ತೋರೆ. ದರೆಯನ್ನು ಕೋರೆ ಅನುಜರ ಸೇರೆ ನೀ ಬಾರೈ. ಸುರಚಿರ ಶರದರ ಶರಣರ ಪೊರೆವನೆ. ಪರಮಾತ್ಮ, ಸುರಚಿರ ಶರದರ ಶರಣರ ಪೊರೆವನೆ. ಮಾತನು ಪ್ರೇಮದಿ ಲಾಲಿಸುವೀರ. ಮಾತನು ಪ್ರೇಮದಿ ಲಾಲಿಸುವೀರ. ದಾನ ಸೋರನಿ ಕ್ರಾಂತಿಯ ವಿರುದ್ಧ. ದಾನ ಸೋರನಿ ಕ್ರಾಂತಿಯ ವಿರುದ್ಧ. ಮೇರೆ ಸಿಂಗಾನಿಂದ ವರಗುಣಶೀಲ. ಮೇರೆ ಸಿಂಗಾನಿಂದ ವರಗುಣಶೀಲ. ಪರಹಿತ ಪ್ರೇಮಿ ಸುಕೃತಗಾಮಿ. ಪರಹಿತ ಪ್ರೇಮಿ ಸುಕೃತಗಾಮಿ. ಬಾಲಿಷ್ಠಾಮಿ ಬಾಲಿಷ್ಠಾಮಿ. ಸುರಚಿರ ಶರದರ ಶರಣರ ಪೊರೆವನೆ. ಸುರಚಿರ ಶರದರ ಶರಣರ ಪೊರೆವನೆ. ಮಾತನು ಪ್ರೇಮದಿ ಲಾಲಿಸುವೀರ. ಮಾತನು ಪ್ರೇಮದಿ ಲಾಲಿಸುವೀರ. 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 ಕರ್ಣ, ಪರಮಾತ್ಮ, ನನ್ನ ಮಾತನ್ನು ಸತ್ಯವೆಂದು ನಂಬು. ಸತ್ಯ ಸತ್ಯ ಸತ್ಯವೆಂದು ನಂಬಲು ಸಹಜವಾದ ಆಧಾರವೇನಿದೆ ದೇವ? ಇರುವುದು ಕರ್ಣ. ನಿನ್ನ ತಾಯಿಯಾದ ಕುಂತಿ ದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳ ಉಪದೇಶವನ್ನು ಹೊಂದಿ ಅವುಗಳು ಫಲಿಸುವವೋ ಇಲ್ಲವೋ ಎಂದು ಮನದಲ್ಲಿ ಸಂಶಯ ಪಟ್ಟು ಅವುಗಳಲ್ಲೊಂದಾದ ಸೂರ್ಯ ಮಂತ್ರವನ್ನು ಜಪಿಸಿದಳು ಕರ್ಣ. ಪರಮಾತ್ಮ, ಆಗ ನೀನು ಜನಿಸಿದೆ. ಲೋಕೋಪವಾದಕ್ಕೆ ಅದರದ ನಿನ್ನ ತಾಯಿಯು ಪರಮಾತ್ಮ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಟ್ಟಳು ಕರ್ಣ. ಕರ್ಣ, ಪರಮಾತ್ಮ, ನೀನು ಈಗಲೂ ನೀನು ನನ್ನ ಜೊತೆಯಲ್ಲಿ ಬಾ. ಆ ಪಾಂಡವರನ್ನು ಕೌರವನ್ನು ನಿನ್ನ ಪಾದದ ಮೇಲೆ ಕೆಡಹಿ ಅವರಿಂದಲೂ ಸಾಮಂತರಾಜರಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವೆಯಂತೆ. ಬಾ ಕರ್ಣ. ಪರಮಾತ್ಮ, ಕರ್ಣ, ತಾವು ಹೇಳಿದ ಮಾತು ಸತ್ಯವಾಗಿದ್ದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನ ಕಂಡಾಗಲಲ್ಲ ಸೂತ ನೀಚ ಈನ ಕುಲದವರೆಂದು ಯಾಳಿಸುತ್ತಿರುವಲ್ಲ. ನಾನಿಂತವನೆಂಬ ವಿಚಾರವು ಅವರಿಗೆ ತಿಳಿಯದು ದೇವ? ತಿಳಿಯದು ಕರ್ಣ. ಈ ನಿನ್ನ ವಿಚಾರವು ನಿನ್ನ ತಾಯಿಯಾದ ಕುಂತಿ ದೇವಿಗಾಗಲಿ ಆ ನಿನ್ನ ಕುರು ಸಹೋದರರಾದ ಪಾಂಡವರಿಗಾಗಲಿ ತಿಳಿಯದು ಕರ್ಣ. ಪರಮಾತ್ಮ, ನಿನ್ನ ತಾಯಿಯಾದ ಕುಂತಿ ದೇವಿಯು ನನ್ನನ್ನು ಕಂಡಾಗಲೆಲ್ಲ ದೇವ, ಆ ಕರ್ಣನ್ಯಾರು ಆ ಕರ್ಣನ್ಯಾರು ಎಂದು ಪದೇ ಪದೇ ಕೇಳುತ್ತಿದ್ದಳು. ಆದರೆ ನಾನು ಇದುವರೆಗೂ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿರಲಿಲ್ಲ. ಈಗ ತಾನೇ ನಿನ್ನ ತಾಯಿಯಾದ ಕುಂತಿದೇವಿಗೆ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು ಕರ್ಣ. ಪರಮಾತ್ಮ, ಆಕೆಯು ನಿನ್ನನ್ನು ನೋಡಲು ಅತಿ ಸಡಗರ ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು. ಆಕೆಯ ಮನಸ್ಸನ್ನು ನಯಿಸಬೇಡ ಕರ್ಣ, ಸಂತೋಷಪಡಿಸು. ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲೇ.
ತಮ್ಮ ಇಚ್ಛೆಯಂತೆ ಆಗಲಿ. ಹೋಗಿ ಬಾ ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನಾಡತಕ್ಕವಲ್ಲ. ಹಾಗಾದರೆ ಲೋಕೈಕ ವೀರರಾದ ಆ ಪಾಂಡವರು ನನ್ನ ಸಹೋದರರೇ. ಸತ್ಯಸಂಧನನಾದ ಧರ್ಮನಿಷ್ಠನಾದ ಆ ಧರ್ಮರಾಯನು ನನ್ನ ಸಹೋದರನೇ. ಸಾವಿರ ಆನೆಗಳ ಬಲವುಳ್ಳ ವೃದ್ಧಾಂಶ ಸಂಭೂತನಾದ ಭೀಮಸೇನನು ನನ್ನ ಸಹೋದರನೇ. ಮಹಾಮೇಧಾವಿಗಳಾದ ತೇಜಮಯ ಮೂರ್ತಿಗಳಾದ ನಕುಲ ಸಹದೇವರರು ನನ್ನ ಸಹೋದರರೇ. ಪಾಂಡುರಾಜ ಕುಂತಿ ದೇವಿ ನನ್ನ ಜನನಿ ಜನಕರೇ. ಪರಶುವರೊಡನೆ ಹೋರಾಡಿ ಪಾಶುಪದಾತ್ರವನ್ನು ಪಡೆದು ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ಯಾರೊಡನೆ ಯುದ್ಧಕ್ಕೆ ನಿಂತರು ಅಪಜಯವನ್ನೇ ಕಾಣದ ಶ್ರೀಕೃಷ್ಣ ಪರಮಾಪ್ತ ನೆನೆಸಿರುವ ಆ ನನ್ನ ಪರಮ ವೈರಿಸಿರುವ ಅರ್ಜುನ, ಆ ಅರ್ಜುನನು ನನ್ನ ಸಹೋದರರೇ. ಅರ್ಜುನ ನಾಳಿನ ಯುದ್ಧದಲ್ಲಿ ನಿನ್ನ ಶಿರಛೇದನೆ ಮಾಡುವುದಾಗಿ ಈ ಪಾಪಿ ಕರ್ಣನು ಶಪಥ ಕೈದಿರನಲ್ಲವೇ. ಅರ್ಜುನ ನಿನ್ನ ರುಂಡ ಮುಂಡ ಬೇರ್ಪಟ್ಟು ರಕ್ತದ ಮಡುವಿನಲ್ಲಿ ಉರುಳಾಡುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ತಾರಿ ನೋಡಿ ಸಹಿಸಲಿ. ಅಯ್ಯೋ, ಇದುವರೆಗೂ ಬಂಧು ವರ್ಗದವರು ಯಾರೆಂದು ತಿಳಿಯದ ವ್ಯಥೆ ಪಡುತ್ತಿದ್ದ ನನಗೆ ಬಂಧು ವರ್ಗದವರಿಂತವರದ್ದೇ ತಿಳಿದ ಬಳಿಕ ಮನಸ್ಸಿಗೆ ದೆಂತ ಉಭಯ ಸಂಕಟ. ಹೇ ಪಾಪಿ ಕರ್ಣನೇ, ಪಾಂಡುರಾಜರ ಜ್ಯೇಷ್ಠ ಪುತ್ರ ಎನ್ನುವ ನೀನು ಈಗ ನೋಡಿದರೆ ಆ ಪಾಂಡವರನ್ನೇ ಕೊಲ್ಲಲು ಹೊರಟಿರುವೇಲ. ಆ ಪಾಂಡವರನ್ನೇ ಕೊಲ್ಲಲು ಪಲಲೇಂ ಪಾಂಡು ಕುಮಾರರಂ ನಾ ಕೊಲ್ಲಲೇ ದುರ ತಮ್ಮಂದಿರಂ ನಾ ಕೊಲ್ಲಲೇ ಬಿಟ್ಟೊಡೆ ಕೌರವೇಂದ್ರ ದಾರುಣಿಯೋ ಸುಖ ಸಂಪತ್ತಿ ನಿಂಬಾಳುವನೆ ಚಲದಿ ಪಾರ್ತನನುಂಡವಾಂ ತರಿದು ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದಂ ಸಲ್ಲಿಸಕ್ಕಾಗದೆ ಪಾರ್ತನ ಘೋರ ಶರಕ್ಕೆ ತುತ್ತಾಗಲೇ ಹೇ ಪಾಪಿ ಕರ್ಣನೇ, ಪಾಂಡುರಾಜರ ಜ್ಯೇಷ್ಠ ಪುತ್ರ ಎನಿಸಿರುವ ನೀನು ಲೋಕೈಕ ವೀರರಾದ ಅಗ್ರಜನೆಂದು ಕ್ಷತ್ರಿಯ ಕುಲ ಸಂಜಾತನೆಂದು ಹುಬ್ಬಿಯೋನಲ್ಲ ಈ ಕರ್ಣ. ಉಸಿರಿನ ತನಕ ಸನ್ಮಿತ್ರನಾದ ಸುಯೋಧನಿಗೋಸ್ಕರ ಸೂತನೆನಿಸಿಕೊಳ್ಳುತ್ತಲೇ ಸಂತೃಪ್ತಿ ಹೊಂದಿರುತ್ತೇನೆ. ಇದು ಆ ಸೂರ್ಯದೇವನಿಗೂ ಸತ್ಯ ಸತ್ಯ ಸತ್ಯ. ಹೇ ವಿಧಿಯೇ, ಈ ನಿನ್ನ ಲೀಲೆಯನ್ನು ಅರಿತವರ್ಯಾರು? ಅರಿತವರ್ಯಾರೋ? ವಿಧಿ ನಿನ್ನ ಮಾಯೆಯ ತಿಳಿದವರ್ಯಾರೋ? ದೇವಾ ಅರಿಯಲು ಸಾಧ್ಯವೋ? ಪರಮಾತ್ಮ
ಅರಿತವರ್ಯಾರೋ ವಿಧಿ ನಿನ್ನ ಮಾಯೆಯ ತಿಳಿದವರ್ಯಾರೋ ದೇವಾ ಅರಿಯಲು ಸಾಧ್ಯವೋ ಪರಮಾತ್ಮ. ಮಾನವರಾಗಿ ಜನಿಸಿರುವವರು ಯಾರಾದರೂ ಯಾರೇನು ಪರಮಾತ್ಮ. ಮಾನವರಾಗಿ ಜನಿಸಿರುವವರು ಯಾರಾದರೂ ಯಾರೇನು ಭೋಗವಿದ್ದರು ಸರಿ ಹರಿ ಹರಿ ಭೋಗವಿದ್ದರು ಸರಿ ಭಾಗ್ಯವಿದ್ದರು ಸರಿ ಪರಮಾತ್ಮ. ಭೋಗವಿದ್ದರು ಸರಿ ಭಾಗ್ಯವಿದ್ದರು ಸರಿ ನೀನಾಡಿಸಿದಂತೆ ಆಡಲೇಬೇಕು. ನೀನಾಡಿಸಿದಂತೆ ಆಡಲೇಬೇಕು. ಆಡಿಸಿ ನಮ್ಮನ್ನು ನೋಡಿ ನೀನಗಬೇಕು ಪರಮಾತ್ಮ. ಅರಿತವರ್ಯಾರೋ ವಿಧಿ ನಿನ್ನ ಮಾಯೆಯ ತಿಳಿದವರ್ಯಾರೋ